ನಮಸ್ತೆ ಎಲ್ಲರಿಗೂ. ಹಿಂದಿನ ಕ್ಲಾಸ್ನಲ್ಲಿ ನೀವೇನು ತಿಳಿತಾ ಹೋಗಿದ್ರಿ? ಘರ್ಷಣೆ ಪಾಠದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ರಿ. ಆ ಘರ್ಷಣೆ ಪಾಠ ಮುಕ್ತಾಯಗೊಂಡಿತು. ಇವತ್ತು ನಾವು ಒಂದು ಹೊಸ ಅಧ್ಯಾಯವನ್ನು ಪ್ರಾರಂಭಿಸೋಣ. ಹಾಗಾದರೆ ಆ ಹೊಸ ಅಧ್ಯಾಯ ಯಾವುದು? ಶಬ್ದವನ್ನು ಇಂಗ್ಲೀಷ್ನಲ್ಲಿ ಸೌಂಡ್ ಅಂಥೇಳಿ ಕರೀತಾರೆ. ಸೊ ಹಾಗಾದ್ರೆ ಶಬ್ದ ಅಂದರೆ ಏನು? ಶಬ್ದ ಅಂದರೆ ನಮ್ಮ ಕಿವಿಗೆ ಕೇಳಿಸುವಂತಹ ಅಥವಾ ಕಿವಿಗೆ ಕಂಪಿಸುವಂತಹ ವಸ್ತುವನ್ನು ನಾವೇನಂತ ಕರಿತೀವಿ ಅಂದರೆ ಶಬ್ದ ಅಂಥೇಳಿ ಕರಿತೀವಿ. ಹಾಗಾದರೆ ಶಬ್ದ ಅಂದ್ರೇನು? ಕಿವಿಗೆ ಕಂಪಿಸುವಂತಹ ವಸ್ತುಗಳು. ನಾವೀಗ ಅಕಸ್ಮಾತ್ ಕಣ್ಣು ಬಾಯಿಯನ್ನು ಮುಚ್ಚಿಕೊಂಡು ಕಿವಿಯಿಂದ ಕೇಳ್ತೀವಿ. ಕಿವಿಯಿಂದ ಕೇಳಿ ನಾವು ಯಾವುದಾದ್ರೂ ಕೆಲಸವನ್ನು ಮಾಡಬಹುದು. ಸೊ ಯಾವ ರೀತಿಯಾಗಿ ಮಾಡ್ತೀವಿ, ಎದಕ್ಕೆ ಮಾಡ್ತೀವಿ ಅಂದರೆ ನಮ್ಮ ಕಿವಿಗೆ ಶಬ್ದ ಮೂಡಿಸ್ತಾ ಇದೆ, ಶಬ್ದದ ಅಲೆಗಳು ಕಂಪಿಸ್ತಾ ಇದ್ವಿ. ಸೊ ಶಬ್ದದ ಅಲೆಗಳು ಕಂಪಿಸ್ತಾ ಇದ್ದರೆ ಆವಾಗ ನಮಗೇನು, ನಮ್ಮ ಶಬ್ದದ ಅಲೆಗಳು ನಮ್ಮ ತಲೆ ಅಥವಾ ನಮ್ಮ ಮೈಂಡಿಗೆ, ಬ್ರೈನಿಗೆ ಹೋಗಿ ಅಲ್ಲಿ ಕೆಲಸವನ್ನು ಹೇಳ್ತದೆ. ಈ ರೀತಿಯಾಗಿ ನನಗೆ ಅವರು ಕೆಲಸ ಹೇಳ್ತಾ ಇದ್ದಾರೆ, ನಾನು ಅಲ್ಲಿ ಅವ್ರಿಗೆ ಉತ್ತರ ಕೊಡಬೇಕು ಇದಕ್ಕೆ ಅಂಥೇಳಿ ಶಬ್ದದ ಮೂಲಕ ನಾವು ಸಂವಹನವನ್ನು ಮಾಡಿಕೊಳ್ತಾ ಹೋಗ್ಬೋದು. ಹಾಗಾದರೆ ಶಬ್ದ ಅಂದರೆ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಈಗ ನಿಮ್ಮ ಶಾಲೆಯಲ್ಲಿ ಒಂದು ಪಿರಿಯಡ್ ಮುಗಿಯುವುದು ನಿಮಗೆ ಹೇಗೆ ತಿಳಿಯುತ್ತದೆ? ನಿಮ್ಮ ಮನೆಯ ಬಾಗಿಲ ಬೆಲ್ ಮಾಡಿದಾಗ ಅಥವಾ ನೀವು ಬಾಗಿಲಿನ ಬೆಲ್ ಶಬ್ದ ಕೇಳಿಸಿದಾಗ ಯಾರೋ ನಿಮ್ಮ ಬಾಗಿಲಿನ ಬಳಿ ಇರುವುದನ್ನು ಸುಲಭವಾಗಿ ತಿಳಿಯುವಿರಿ. ಯಾರಾದರೂ ನಿಮ್ಮನ್ನು ಸಮೀಪಿಸುತ್ತಿದ್ದರೆ ಅದನ್ನು ಕೇವಲ ಅವರ ಹೆಜ್ಜೆಯ ಸದ್ದಿನಿಂದಲೇ ನೀವು ಪತ್ತೆ ಮಾಡಬಲ್ಲಿರಿ. ಅಂದರೆ ನೀವು ನಿಮ್ಮ ಸ್ಕೂಲ್ ನಡೆದಂತ ತಿಳ್ಕೊರಿ. ಸೊ ಸ್ಕೂಲ್ ನಡೆದ ಮುಂದಾಗ ಒಂದು ಪಿರಿಯಡ್ ಆಯ್ತಪ್ಪ ಅನ್ನೋದು ಹೆಂಗೆ ಗೊತ್ತಾಗ್ತದೆ ನಿಮ್ಗೆ? ನೀವು ವಾಚ್ ಕಟ್ಕೊಂಬಂದಿದ್ರೆ ನಿಮ್ಗೆ ಟೈಮ್ ಗೊತ್ತಾದರೆ ಗೊತ್ತಾಯಿತು, ಓಕೆ, ಸರಿ ಇಲ್ಲ ಅನ್ನಂಗಿಲ್ಲ. ಆದರೆ ಆ ಪಿರಿಯಡ್ ಮುಗ್ದದ ಅನ್ನೋದು ಹೆಂಗೆ ಗೊತ್ತಾಗ್ತದಂದ್ರೆ, ಒಂದು ಪಿರಿಯಡ್ ಆದಮೇಲೆ ಗಂಟೆಯನ್ನು ಬಾರಿಸ್ತೀವಿ. ಈ ಗಂಟೆಯ ಚಿತ್ರವನ್ನು ನೋಡ್ತಾ ಇದ್ರಿ ಇಲ್ಲಿ. ಆ ಒಂದು ಪಿರಿಯಡ್ ಮುಗಿದ ಮೇಲೆ ಗಂಟೆಯನ್ನು ಬಾರಿಸ್ತಾರೆ. ಸೊ ಗಂಟೆಯನ್ನು ಬಾರಿಸಿದ ಮೇಲೆ ಅವಾಗ ಏನಾಕೈತಿ, ಇವಾಗ ಒಂದು ಪಿರಿಯಡ್ ಮುಗಿಯಿತು. ನಿಮ್ಗೆ ಯಾರು ಬಂದು ಹೇಳಂಗಿಲ್ಲ ಈ ಒಂದು ಪಿರಿಯಡ್ ಮುಗ್ದದ್ರಿ ಹೊರಗೆ ಹೋಗ್ರಿ ಅಂಥೇಳಿ. ಸೊ ಗಂಟೆ ಬಾರಿಸಿದ ಮೇಲೆ ನಿಮ್ಗೆ ಅರ್ಥ ಆಗ್ತದೆ ಇಲ್ಲಿ ಒಂದು ಪಿರಿಯಡ್ ಮುಗಿಯಿತು ಅಂಥೇಳಿ. ಅಂದರೆ ಅಲ್ಲಿ ಶಬ್ದದ ಉತ್ಪತ್ತಿ ಆಯಿತು. ಶಬ್ದದಿಂದ ನಮಗೇನಾಯಿತು, ಒಂದು ಪಿರಿಯಡ್ ಮುಗ್ದದ. ಅಥವಾ ನಿಮ್ಮ ಮನೆಯೊಳಗೆ ಯಾರೇ, ನಿಮ್ಮ ಮನೆಯೊಳಗೆ ಇರ್ತೀರಿ, ನಿಮ್ಮ ಮನೆಯೊಳಗೆ ಯಾರೇ ಅತಿಥಿಗಳು ಬಂದಿರ್ತಾರೆ. ಸೊ ಅತಿಥಿಗಳು ಬಂದಾರಂದಮೇಲೆ ಹೊರಗೆ ಇರ್ತಾರೆ ಅವರು, ನೀವು ಬಾಗ್ಲವನ್ನು ಮುಚ್ಚಿರ್ತೀರಿ. ಸೊ ಅವ್ರು ಬಂದಾರ ಅನ್ನೋದು ನಿಮ್ಗೆ ಹೇಗೆ ಗೊತ್ತಾಗ್ತದೆ? ಅವ್ರು ನಿಮ್ಗೆ ಬಾಗ್ಲ ಬಡಿಬೇಕು, ಇಲ್ಲಪ್ಪ ಅಂದರೆ ಬೆಲ್ ಮಾಡಬೇಕು. ಸೊ ಇದನ್ನೆಲ್ಲ ಮಾಡಿದಾಗ ಆದಷ್ಟು ಅವ್ರು ಮಾಡಿರುವಂಥ ಶಬ್ದ ನಿಮ್ಗೆ ಕೇಳಿಸಿ ಯಾರೋ ಬಂದಾರಪ್ಪ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಸೊ ಈ ಯಾರೋ ಬಂದಾರಪ್ಪ ಅನ್ನೋದು ಗೊತ್ತಾಗಿ ಆ ಬೆಲ್ಗಳ ಮೂಲಕ ನಿಮ್ಮ ಕಿವಿಗೆ ಶಬ್ದ ಬಂದ ತಲುಪುತ್ತದೆ. ಸೊ ಈ ರೀತಿಯಾಗಿ ಶಬ್ದ ನಮ್ಮ ಕಿವಿಗೆ ಕಂಪಿಸ್ತಾ ಹೋಗ್ತದೆ. ಇನ್ನೊಂದು ಉದಾಹರಣೆಯನ್ನು ನೋಡ್ತಾ ಹೋದಾಗ, ಕಣ್ಣ ಮುಚ್ಚಾಲೆ ಎನ್ನುವ ಆಟವನ್ನು ಬಹುಶಃ ನೀವು ಆಡಿರಬಹುದು. ಈ ಆಟದಲ್ಲಿ ಒಬ್ಬರ ಕಣ್ಣುಗಳಿಗೆ ಬಟ್ಟೆ ಕಟ್ಟಿದ್ದು ಅವರು ಉಳಿದ ಆಟಗಾರರನ್ನು ಹಿಡಿಯಬೇಕಾಗುತ್ತದೆ. ಕಣ್ಣು ಕಟ್ಟಿರುವ ವ್ಯಕ್ತಿಗೆ ಅತ್ಯಂತ ಸಮೀಪದಲ್ಲಿ ಇರುವ ಆಟಗಾರರನ್ನು ಪತ್ತೆ ಹಚ್ಚಲು ಹೇಗೆ ಸಾಧ್ಯ ಅನ್ನೋದನ್ನು ನೋಡೋಣ. ಅಂದರೆ ಕಣ್ಣ ಮುಚ್ಚಲೆ ಆಟವನ್ನು ನೀವು ಈಗಾಗಲೇ ಆಡಿದ್ದೀರಿ ನಿಮ್ಮ ಬಾಲ್ಯಾವಸ್ಥೆಯಲ್ಲಿ. ಸೊ ಬಾಲ್ಯದ ಜೀವನದಲ್ಲಿ ಕಣ್ಣ ಮುಚ್ಚಾಲೆ ಆಟವನ್ನು ಆಡೋ ಮುಂದಾಗ ನೀವು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿರ್ತೀರಿ. ಸೊ ಕಣ್ಣಿಗೆ ಬಟ್ಟೆಯನ್ನು ಕಟ್ಟ ಮೇಲೆ ನೀವು ಇವ್ರು ಇಲ್ಲೇ ಇದಾರು ಅನ್ನೋದನ್ನು ಹೇಗೆ ತಿಳಿತೀರಿ? ಸೊ ಅವ್ರು ನಿಮ್ಗೆ ಚಪ್ಪಾಳೆಯರೇ ಬಡಿತಿರ್ತಾರೆ ನಿಮ್ಮ ಹಿಂದಿತ್ತ, ಇಲ್ಲಪ್ಪ ಅಂದರೆ ನಿಮ್ಗೆ ಸಿಗ್ನಲ್ ಅದು ಮಾಡ್ತಿರ್ತಾರೆ. ಸಿಗ್ನಲ್ ಅಂದರೆ ಹೆಂಗೆ, ಈ ರೀತಿಯಾಗಿ ನಿಮ್ಗೆ ಶಬ್ದವನ್ನು ಕೊಡ್ತಿರ್ತಾರೆ. ಸೊ ಶಬ್ದವನ್ನು ಕೊಟ್ಟಾಗ ಇಲ್ಲಿ ಇವ್ರು ಇದಾರು ಅನ್ನೋದನ್ನು ನಮ್ದು ಕಿವಿಯಿಂದ ಕೇಳಿಸ್ಕೊಂಡು ನಾವು ಅವ್ರನ್ನ ಮುಟ್ಟಲು ಹೋಗ್ತೀವಿ. ಸೊ ಈ ರೀತಿಯಾಗಿ ನಮಗೆ ಶಬ್ದ ಕಿವಿಗೆ ಕಂಪಿಸ್ತಾ ಹೋಗ್ತದೆ. ಶಬ್ದವು ನಮ್ಮ ಜೀವನದಲ್ಲಿ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತದೆ. ಇದು ಒಬ್ಬರು ಮತ್ತೊಬ್ಬರಿಗೆ ಮಾತನಾಡಲು ಸಹಾಯ ಮಾಡುತ್ತದೆ. ನಾವು ನಮ್ಮ ಸುತ್ತಮುತ್ತಲಿನಿಂದ ವಿವಿಧ ಬಗೆಯ ಶಬ್ದಗಳನ್ನು ಕೇಳುತ್ತೇವೆ. ಅಂದರೆ ಶಬ್ದ ನಮ್ಮ ಜೀವನದಲ್ಲಿ ಎಂತಹ ಪ್ರಮುಖ ಪಾತ್ರ ವಹಿಸ್ತದೆ ಅಂದ್ರೆ, ಒಬ್ಬರ ಜೊತೆ ಇನ್ನೊಬ್ಬರು, ಅಂದರೆ ಒಬ್ಬರು ಮಾತಾಡಿದ್ದು ಇನ್ನೊಬ್ರು ಮಾತಾಡೋದು ಕೇಳಿಸ್ಬೇಕು. ಸೊ ಕೇಳ್ಸಕ್ಕೆ ನಮ್ಗೆ ಸಂವಹನ ಮಾಡೋಕೆ, ಅಂದರೆ ಕಮ್ಯುನಿಕೇಷನ್ ಮಾಡೋಕೆ ಅಲ್ಲಿ ನಮ್ಗೆ ಶಬ್ದ ಇಂಪಾರ್ಟೆಂಟ್ ಅದ. ನಾನು ನಿಮ್ಗೆ ಈಗ ಪಾಠ ಹೇಳಾಕತ್ತೀನಿ, ನೀವು ನಂದು ಪಾಠವನ್ನು ಕೇಳಾಕತ್ತೀರಿ ಅಂದಮೇಲೆ ಇದು ಒಂದು ಶಬ್ದ. ನಾನು ನಿಮಗೆ ಶಬ್ದದ ಮೂಲಕ ನಿಮಗೆ ಸಂವಹನ ಮಾಡಕತ್ತೀನಿ. ಸೊ ನೀವು ನಾ ಹೇಳೋದು ಪಾಠ ಧ್ವನಿ ನಿಮ್ಮ ಕಿವಿಗೆ ಬೀಳ್ತಾ ಇದೆ. ಸೊ ಬೀಳುವ ಕಾರಣಕ್ಕಾಗಿ ಅಲ್ಲಿ ಶಬ್ದ ಉಂಟಾಗುತ್ತದೆ. ಇದು ಒಬ್ಬರು ಮತ್ತೊಬ್ಬರೊಂದಿಗೆ ಮಾತನಾಡಲು ಸಹ ಸಹಾಯ ಮಾಡುತ್ತದೆ. ಹೌದಾ? ಸೊ ನೀವು ಮುಂದ್ಗಡೆ ಇರಲಿಲ್ಲಪ್ಪ ಅಂದರೆ ನಾ ಇಲ್ಲಿ ನಿಮ್ಮ ಫೋನ್ ಒಳಗೆ ನಿಮ್ಗೆ ರೆಕಾರ್ಡ್ ಮಾಡಿ ಕಳಿಸ್ತಾ ಇದ್ದೀನಿ. ಸೊ ರೆಕಾರ್ಡ್ ಮಾಡಿ ಕಳಿಸ್ತಾ ಇದ್ದೀನಿ ಅಂದಮೇಲೆ ನನ್ನ
ಶಬ್ದ ನಿಮ್ಮ ಕಿವಿಗೆ ಬಂದು ತಲುಪ್ತಾ ಇಲ್ಲೋ. ಸೊ ಆ ಕಾರಣಕ್ಕಾಗಿ ಶಬ್ದ ನಮಗೆ ಒಬ್ಬರೊಂದಿಗೆ ಒಬ್ಬರ ಜೊತೆ ಮಾತನಾಡಲು ಸಹಾಯ ಮಾಡ್ತದೆ. ಮತ್ತು ನಮ್ಮ ಸುತ್ತಮುತ್ತಲಿನ ವಿವಿಧ ಬಗೆಯ ಶಬ್ದಗಳನ್ನು ಕೇಳುತ್ತೇವೆ. ಸುತ್ತಮುತ್ತಲ ಹಲವಾರು ಶಬ್ದಗಳು, ಪಕ್ಷಿಗಳ ಶಬ್ದಗಳು ಬೇರೆ, ನಂತರ ಯಾವುದೇ ಪಕ್ಷಿಯಾಗಿರಲಿ ಅವುಗಳ ಶಬ್ದಗಳನ್ನು ನೋಡಿಕೊಂಡು ಇಲ್ಲಿ ಗಿನಿ ಕೂಗ್ತಾ ಇದೆ, ಇದು ಹಕ್ಕಿ, ಇದು ಬೇರೆ ಹಕ್ಕಿ, ಇದು ಒಂದು ಹಕ್ಕಿ ಅನ್ನೋದನ್ನು ನಾವು ರಿಕಗ್ನೈಸ್ ಮಾಡ್ತೀವಿ, ಅಂದರೆ ಐಡೆಂಟಿಫೈ ಮಾಡ್ಕೊತ ಹೋಗ್ತೀವಿ. ಸೊ ಇವಾಗ ಶಬ್ದ ಆಗಿರಲಿ, ಈಗ ನಿಮ್ಮ ಸ್ಕೂಲ್ ಟೀಚರ್ಸ್ ಆಗಲೇ ತಗೋರಿ, ನಿಮ್ಮ ಮನೆಯ ತಂದೆ ತಾಯಿ ಆದರೂ ತಗೋರಿ, ತಂದೆ ಶಬ್ದ ಬೇರೆ ಇರ್ತದೆ, ತಾಯಿ ಶಬ್ದ ಬೇರೆ ಇರ್ತದೆ. ಸೊ ನೀವು ಅವರು ಒಂದು ದೂರ ನಿಂತು ನಿಮ್ಮ ಹೆಸರನ್ನು ಕೂಗಿದ್ರೆ ಇಲ್ಲಿ ತಂದೆನೇ ಕರಿತಾ ಇದ್ದಾರೆ, ತಾಯಿನೇ ಕರಿತಾ ಇದ್ದಾರೆ ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಯಾಕಪ್ಪ, ನೀವು ಶಬ್ದವನ್ನು ತಲೆಯೊಳಗೆ ಅಳವಡಿಸ್ಕೊಂಡಿರ್ತೀರ ಅವ್ರದ್ದು. ಸೊ ಅಳವಡಿಸ್ಕೊಂಡ್ಮೇಲೆ ಆ ಶಬ್ದದಿಂದ ನೀವು ಐಡೆಂಟಿಫೈ ಮಾಡ್ತೀರಿ, ಯಾರು ತಂದೆ ಯಾರು, ತಾಯಿ ಯಾರು ಅಂಥೇಳಿ. ಸೊ ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಹಲವಾರು ವಿವಿಧ ಬಗೆಯ ಶಬ್ದಗಳನ್ನು ನಾವು ಕೆಲವರಿಗೆ ಮತ್ತು ಕಣ್ಣು ಇರುವುದಿಲ್ಲ. ಸೊ ಕಣ್ಣು ಇರದೇ ಇರೋಕ್ಕಾದರೂ ಕಿವಿ ಕೇಳಿಸ್ತಿರ್ತದೆ. ಸೊ ಕಿವಿ ಕೇಳಿಸೋ ಮೂಲಕ ಅವರು ಸುತ್ತಮುತ್ತಲಿನ ವಸ್ತುಗಳನ್ನು ರಿಕಗ್ನೈಸ್ ಮಾಡ್ತಿರ್ತಾರೆ, ಐಡೆಂಟಿಫೈ ಮಾಡ್ತಿರ್ತಾರೆ, ಇದು ಇದೆ ಅಂಥೇಳಿ. ಸೊ ಹೆಂಗಪ್ಪ ಅಂದರೆ ಶಬ್ದದ ಮೂಲಕ ಅವರ ಶ್ರವಣ ಮಾಧ್ಯಮ ಇಷ್ಟು ಚುರುಕಾಗಿರ್ತದಲ್ಲ, ಅಷ್ಟು ಚುರುಕಾಗಿ ಆ ಶ್ರವಣ ಮಾಧ್ಯಮದಿಂದನೇ ಅವ್ರು ಏನು ಮಾಡ್ತಿರ್ತಾರೆ, ಎಲ್ಲ ಸುತ್ತಮುತ್ತಲಿನ ಎಲ್ಲ ವಸ್ತುಗಳನ್ನು ಐಡೆಂಟಿಫೈ ಮಾಡ್ತಿರ್ತಾರೆ. ಸೊ ಈಗ ನಿಮ್ಮ ಶಾಲೆಯಲ್ಲಿ ನೋಡ್ತಾ ಇರ್ಬೋದು, ಹಲವಾರು ಶಬ್ದದ ವಿವಿಧ ಸಾಮಗ್ರಿಗಳಿರ್ಬೋದು. ನಿಮ್ಮ ಶಾಲೆಯಲ್ಲಿ ಗಂಟೆ ಆಗಿರಬಹುದು, ಪಿಯಾನೋ ಆಗಿರ್ಬೋದು, ಹಾರ್ಮೋನಿಯಂ ಆಗಿರ್ಬೋದು, ಕೊಳಲು, ಹಾರ್ಮೋನಿಯಂ ಮುಂತಾದ ಸಂಗೀತ ವಾದ್ಯಗಳನ್ನು ಸಹ ನೀವು ಕೇಳಿರ್ಬೋದು. ಸಂಗೀತ ವಾದ್ಯಗಳು ಅಂದರೆ ಏನು? ಅವು ಶಬ್ದ ಮಾಡ್ತಾವೆ, ಬೇರೆ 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 ರೀತಿಯಾಗಿ ವಿಧವಾಗಿ ಕಿವಿಗೆ ಮನೋಹರವಾಗಿ ಕೇಳುವ ಹಂಗೆ ಶಬ್ದ ಮಾಡ್ತಾವೆ. ಇಲ್ಲಿ ಹಲವಾರು ನೀವು ಸಂಗೀತದ ವಾದ್ಯಗಳ ಚಿತ್ರಗಳನ್ನು ನೋಡ್ತಾ ಇದ್ದೀರಿ. ಸೊ ಎಲ್ಲವೂ ಸಂಗೀತದ ವಾದ್ಯ ಚಿತ್ರಗಳು ಬೇರೆ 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 ಶಬ್ದವನ್ನು ಮಾಡ್ತಾ ಹೋಗಿ ನಮಗೆ ಕಿವಿಗೆ ಅತಿ ಮಧುರವಾಗಿ ಕೇಳಿಸ್ತದೆ. ಸೊ ಹಾಗಾದ್ರೆ ಇಲ್ಲಿ ಶಬ್ದವು ಕಂಪಿಸುವ ವಸ್ತುವಿನಿಂದ ಉತ್ಪತ್ತಿಯಾಗುತ್ತದೆ. ಅಂದರೆ ಶಬ್ದ ಹೇಗೆ ಉತ್ಪತ್ತಿ ಆಕೈತಿ? ನಾ ಇಷ್ಟೊತ್ತನ ಹೇಳಿದೆ ನಿಮ್ಗೆ ಶಬ್ದ ಕೇಳಿಸ್ತದ, ವಿವಿಧ ರೀತಿಯ ಶಬ್ದಗಳನ್ನು ನೋಡ್ತೀರಿ ಅಂಥೇಳಿ. ಆದ್ರೆ ಈ ಶಬ್ದ ಎಲ್ಲಿಂದ ಬರ್ತದೆ, ಹೇಗೆ ಉತ್ಪತ್ತಿಯಾಗುತ್ತದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗಾದರೆ ಶಬ್ದವು ಕಂಪಿಸುವ ವಸ್ತುವಿನಿಂದ ಉತ್ಪತ್ತಿಯಾಗುತ್ತದೆ. ಅಂದರೆ ಶಬ್ದವು ಯಾವ ವಸ್ತು ಕಂಪಿಸ್ತದಲ್ಲ ಅಲ್ಲೇನಾಕೈತಿ, ಶಬ್ದ ಉತ್ಪತ್ತಿಯಾಗುತ್ತದೆ. ಶಬ್ದವು ಕಂಪಿಸುವ ವಸ್ತುವಿನಿಂದ ಉತ್ಪತ್ತಿಯಾಗುತ್ತದೆ. ಹೇಗೆ? ಇಲ್ಲೊಂದು ಉದಾಹರಣೆಗಳದಾವೆ. ವೈಬ್ರೇಟಿಂಗ್ ಪ್ಲೇಟ್ ಪ್ರೊಡ್ಯೂಸಸ್ ವೇವ್ಸ್ ಇನ್ ವಾಟರ್. ಅಂದರೆ ವೈಬ್ರೇಟಿಂಗ್ ಪ್ಲೇಟ್ ಪ್ರೊಡ್ಯೂಸಸ್ ವೇವ್ಸ್ ಇನ್ ಅ ವಾಟರ್. ಅಂದರೆ ಒಂದು ಪ್ಲೇಟನ್ನು ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ನೀರನ್ನು ತುಂಬಿದಾಗ ನಾವು ಒಂದು ಸ್ಪೂನ್ ಅಥವಾ ಚಮಚದಿಂದ ಆ ತಾಟನ್ನು ಬಡಿತಾ ಹೋಗ್ತೀವಿ. ಸೊ ಬಡಿದೀವಂದ್ರೆ ಆ ತಟ್ಟೆಯಲ್ಲಿರುವಂತಹ ನೀರು ಅಳಗಾಡ್ತೈತೆ, ವೈಬ್ರೇಟಿಂಗ್ ಆಗ್ತದೆ. ಸೊ ಅಳಗಾಡೋದ್ರಿಂದ ನಮ್ಗೆ ಶಬ್ದ ಉತ್ಪತ್ತಿ ಆಗ್ತದೆ. ಸೊ ಇಲ್ಲಿ ಎರಡನೇ ಉದಾಹರಣೆಯನ್ನು ನೋಡ್ಬೋದು. ನಿಮ್ಮ ಸ್ಕೂಲ್ನಲ್ಲಂತೂ ಸ್ಯಾಟರ್ಡೆ ಬತ್ತಪ್ಪ ಅಂದರೆ ಎಲ್ಲರೂ ಡ್ರಿಲ್ ಮಾಡ್ತೀರಿ. ಸೊ ಡ್ರಿಲ್ ಯಾವ ರೀತಿಯ ಮಾಡ್ತೀರಿ ಅಂದ್ರೆ ಹೆಂಗೆ ಮಾಡ್ತೀರಿ? ನಿಮ್ಗೆ ಡ್ರಿಲ್ ಮಾಡ್ಬೇಕಾದ್ರೆ ಏನು ಬೇಕು? ಡಂಬೆಲ್ಸ್ ಬೇಕು. ಸೊ ಡಂಬೆಲ್ಸ್ ಬೇಕಪ್ಪ ಅಂದ್ರೆ ಅಲ್ಲಿ ಏನಾಗಬೇಕು? ಶಬ್ದ ಉತ್ಪತ್ತಿ ಆಗಬೇಕು. ಆ ಡಂಬೆಲ್ಸ್ ಹೆಂಗಿರ್ತದೆ, ಡ್ರಮ್ ಹೆಂಗಿರ್ತದೆ ನಿಮ್ಮದು ಇಲ್ಲಿ ತೋರಿಸೋ ಚಿತ್ರದಲ್ಲಿ ನೋಡ್ತಾ ಇರ್ಬೇಕು. ಆ ಡ್ರಮ್ ಒಂದು ಹಲಗೆಗೆ ನೀವು ಶಬ್ದವನ್ನು ಬಾರಿಸಿದಾಗ ಆ ಡ್ರಮ್ ಕಂಪಿಸ್ತೈತೆ. ಸೊ ಕಂಪಿಸಿತಪ್ಪ ಅಂದರೆ ಆವಾಗ ನಿಮ್ಮ ಶಬ್ದ ಎಲ್ಲರಿಗೂ ಕಿವಿಗೂ ಕೇಳಿಸ್ತದೆ. ಇಲ್ಲಿ ನೋಡಬಹುದು, ಇವರು ಬಾರಿಸ್ತಾ ಇದ್ದಾರೆ. ಸೊ ಇವರು ಬಾರಿಸೋ ಮುಂದಾಗ ಇಲ್ಲೇನು ಶಬ್ದ ಹೇಗೆ ಉತ್ಪತ್ತಿ ಆಗುತ್ತೆ? ಆ ದಾರ ಇರ್ತದಲ್ಲ, ಸೊ ದಾರ ಒಂದಕ್ಕೊಂದು ತಾಗಿ ಅಲ್ಲಿ ವೈಬ್ರೇಟಿಂಗ್ ಆಗ್ತಾವೆ, ಕಂಪಿಸ್ತಾವೆ. ಸೊ ಕಂಪಿಸಿರುವುದರಿಂದ ನಿಮ್ಮ ಶಬ್ದ ಉತ್ಪತ್ತಿಯಾಗುತ್ತದೆ. ಇಲ್ಲಿ ಒಂದು ಚಟುವಟಿಕೆ ಅದ. ಈ ಚಟುವಟಿಕೆಯನ್ನು ನಾವು ನೋಡ್ತಾ ಹೋದಾಗ, ಒಂದು ಲೋಹದ ತಟ್ಟೆಯನ್ನು ತೆಗೆದುಕೊಳ್ಳಿ. ಅದು ಯಾವುದೇ ಗೋಡೆಯನ್ನು ತಾಕದಂತೆ ಸೂಕ್ತ ಸ್ಥಳದಲ್ಲಿ ತೂಗು ಹಾಕಿ. ಈಗ ಅದನ್ನು ಒಂದು ಕೋಲಿನಿಂದ ಬಡಿಯಿರಿ. ನೀವು ಶಬ್ದವನ್ನು ಕೇಳುವಿರಾ? ನಿಮ್ಮ ಬೆರಳಿನಿಂದ ತಟ್ಟೆಯನ್ನು ಮೃದುವಾಗಿ ಮುಟ್ಟಿ. ನಿಮಗೆ ಕಂಪನಗಳು ಅನುಭವಕ್ಕೆ ಬರುವವೇ? ಇವುಗಳನ್ನು ಮತ್ತೆ ತಟ್ಟೆಯನ್ನು ಅಥವಾ ಬಾಣಲೆಯನ್ನು ಕೋಲಿನಿಂದ ಬಡಿಯಿರಿ ಮತ್ತು ಅದನ್ನು ನಿಮ್ಮ ಕೈಗಳಿಂದ ಗಟ್ಟಿಯಾಗಿ ಹಿಡಿದುಕೊಳ್ಳಿ. ಶಬ್ದವನ್ನು ನೀವು ಕೇಳುವಿರೇ? ತಟ್ಟೆ ಶಬ್ದ ಮಾಡುವುದನ್ನು ನಿಲ್ಲಿಸಿದ ಮೇಲೆ ಅದನ್ನು ಮುಟ್ಟಿ. ಈಗ ನಿಮಗೆ ಕಂಪನಗಳ ಅನುಭವವಾಗುತ್ತದೆ ಎಂಬುದನ್ನು ಪರೀಕ್ಷಿಸಿ ಅಂದ. ಸೊ ಇದನ್ನು ನೀವು ಮನೆಯಲ್ಲೇ ಮಾಡ್ಬೋದು. ಈ ಚಟುವಟಿಕೆಯನ್ನು ಹೇಗೆ ಮಾಡ್ಬೋದು? ಒಂದು ಬಾಣಲೆ ಅಥವಾ ಈ ಕುಕ್ಕರ್ ತೊಗೊಂಡಾರ, ಕುಕ್ಕರ್ ತಗೊಂಡ್ಕೊಂಡು ಅದನ್ನು ತೂಗು ಹಾಕ್ಯಾರ. ತೂಗು ಹಾಕಿ ಮೊದಲೇನು ಮಾಡ್ಯಾರು? ಬೆರಳಿಂದ ಬಡೀರಿ ಅಂದಾರ. ಸೊ ಬೆರಳಿಂದ ಮೃದುವಾಗಿ ಮುಟ್ಟಂದಾರ. ಸೊ ಮುಟ್ಟಿದಾಗ ಅವಾಗ ಶಬ್ದ ಉತ್ಪತ್ತಿ ಆಕೈತಿ? ಇಲ್ಲ.
ಏನು ಮಾಡಿರಿ, ಒಂದು ಕೋಲನ್ನು ತಗೊಂಡು ಬಡೀರಿ. ಸೊ ಬಡಿದ ಮೇಲೆ ಆವಾಗ ಕಂಪನ ಉಂಟಾಗಿ ಶಬ್ದ ಉಂಟಾಗುತ್ತದೆ ಅಂಥೇಳಿ ಅವರು ಈ ಚಟುವಟಿಕೆ ಮೂಲಕ ತಿಳಿತೀವಿ. ಈ ಚಟುವಟಿಕೆಯನ್ನು ಸಹ ನೀವು ಮನೆಯೊಳಗೆ ಮಾಡಿ. ಇಲ್ಲಿ ನೋಡ್ಬೋದು, ಇಲ್ಲಿ ತೂಗು ಹಾಕ್ಯಾರ, ತೂಗು ಹಾಕಿ ಕೋಲಿನಿಂದ ಏನು ಮಾಡ್ತಾ ಇದ್ದಾನೆ ಹುಡುಗ, ಬಡಿತಾ ಇದ್ದಾನೆ. ಸೊ ಅದು ಬಡದ್ರಿಂದ ಅಲ್ಲಿ ನಮ್ಗೆ ಶಬ್ದದ ಕಂಪನ ಉಂಟಾಗ್ತಾ ಇದೆ. ಸೊ ಇನ್ನು ಚಟುವಟಿಕೆ 2. ಸೊ ಚಟುವಟಿಕೆ 2 ಏನು ಹೇಳ್ತೈತಿ, ಒಂದು ರಬ್ಬರ್ ಬ್ಯಾಂಡನ್ನು ತೆಗೆದುಕೊಳ್ಳಿ, ಅದನ್ನು ಪೆನ್ಸಿಲ್ ಬಾಕ್ಸ್ನ ಉದ್ದನೆಯ ಬದಿಯ ಸುತ್ತ ಹಾಕಿ ಬಾಕ್ಸ್ ಮತ್ತು ಎಳೆದ ರಬ್ಬರ್ಗಳ ನಡುವೆ 2 ಪೆನ್ಸಿಲ್ಗಳನ್ನು ಇಡಿ. ಈಗ ರಬ್ಬರ್ ಬ್ಯಾಂಡ್ನ ಮಧ್ಯದಲ್ಲಿ ಎಲ್ಲಿಯಾದರೂ ಬೆರಳಿನಿಂದ ಮೀಟಿ. ನೀವು ಯಾವುದಾದರೂ ಶಬ್ದವನ್ನು ಕೇಳುವಿರಾ, ರಬ್ಬರ್ ಬ್ಯಾಂಡ್ ಕಂಪಿಸುವುದೇ ಎಂದು ತೋರಿಸಿ ಅಂದ. ಸೊ ಈ ಚಟುವಟಿಕೆ 2 ಏನು ಮಾಡು, ಒಂದು ಕಂಪಾಸ್ ಬಾಕ್ಸ್. ಇವಂತೂ ಎಲ್ಲ ಮಟೀರಿಯಲ್ಸ್ ನಿಮ್ಮ ಕಡೆ ಅದಾವೆ. ಸೊ ಇರುವುದರಿಂದ ನೀವು ಇದನ್ನು ಮನೆಯೊಳಗೆ ಮಾಡಿ ಶಬ್ದ ಕಂಪಿಸೋದು ಇಲ್ಲೋ ಅನ್ನೋದು ನನಗೆ ಮಾಡಿ ತೋರಿಸ್ಬೇಕು. ಸೊ ಹೇಗಪ್ಪ, ಇಲ್ಲಿ ಕಂಪಾಸ್ ಬಾಕ್ಸ್ ತೊಗೋಬೇಕು. ಕಂಪಾಸ್ ಬಾಕ್ಸ್ ತೊಗೊಂಡು ಕಂಪಾಸ್ ಬಾಕ್ಸಿಗೆ ರಬ್ಬರನ್ನು ಹಾಕಿ ಆ 2 ತುದಿಗಳಿಗೆ ಪೆನ್ಸಿಲನ್ನು ಇಡಬೇಕು. ಪೆನ್ಸಿಲನ್ನು ಇಟ್ಟು ಆ ರಬ್ಬರನ್ನು ಮೇಲ್ಗಡೆ ಜಗ್ಗಿ ಕೆಳಗಡೆ ಬಿಡಿ. ಸೊ ಬಿಟ್ಟ ಮೇಲೆ ಆ ರಬ್ಬರ್ ಕಂಪಿಸ್ತೈತೆ, ಅಂದ್ರೆ ಅಳಗಾಡ್ತದೆ. ಸೊ ಅಳಗಾಡ್ತಪ್ಪ ಅಂದರೆ ಅಲ್ಲಿ ಶಬ್ದ ಉಂಟಾಗ್ತದೆ. ಇದನ್ನು ನೀವು ಚಟುವಟಿಕೆ ಮನೆಯಲ್ಲೇ ಮಾಡಿ ನೋಡ್ಬೋದು. ಇದು ಒಂದೇ ಅಲ್ಲ, ಇಲ್ಲಿ ನೋಡ್ಬೋದು ರಬ್ಬರ್ ಬ್ಯಾಂಡನ್ನು ಇನ್ನೊಂದು ಡಬ್ಬಿಗೆ ಹಾಕಿ ಈ ರೀತಿ ರಬ್ಬರ್ ಜಗ್ಗಿ ಬಿಟ್ಬಿಡ್ರಿ. ಆಮೇಲೆ ನೀವು ಸ್ಕೂಲ್ನಲ್ಲಿ ಎಷ್ಟೋ ಸಲ ಆಡಿರ್ಬೋದು, 2 ಕೈ ಹಿಡ್ಕೊಂಡು ಇಲ್ಲಿ ಕೈ ಇದನ್ನು ರಬ್ಬರ್ ಜಗ್ಗಿ ಬಿಡು ಅನ್ನೋದು ಈ ರೀತಿ ಆಟ ಆಡ್ತಿರ್ತೀರಿ. ಸೊ ಈ ಆಟ ಆಡೋದು ಒಂದೇ ಹೊರತು ಅಲ್ಲ, ಇದ್ರ ಬಗ್ಗೆ ನಾವು ಪಾಠನೂ ಕಲಿಬೇಕು. ಏನು ಪಾಠ ಕಲಿತೀವಂದರೆ, ಶಬ್ದವು ಕಂಪಿಸುವ ವಸ್ತುವಿನಿಂದ ಉತ್ಪತ್ತಿಯಾಗುತ್ತದೆ ಅಂಥೇಳಿ ನಾವು ತಿಳಿತೀವಿ. ಸೊ ಈ ರೀತಿಯಾಗಿ ನಾವು ಶಬ್ದವು ಕಂಪಿಸುವ ವಸ್ತುಗಳ ಬಗ್ಗೆ ತಿಳಿತೀವಿ. ಶಬ್ದವು ಕಂಪಿಸುವ ವಸ್ತುಗಳಿಂದ ಉತ್ಪತ್ತಿಯಾಗುತ್ತದೆ ಎಂದು ತಿಳಿತಾ ಹೋಗ್ತೀವಿ. ಥ್ಯಾಂಕ್ ಯು.